ರಾಜ್ಯವ ಕಳೆದೆನು ಪರಾಜಿತ ರಾಜ್ಯವ ಕಳೆದೆನು ಪರಾಜಿತ ಸೈರಿಸಲಾರೆನು ಈ ಪರಿ ಸಂಕಟವ ಸಹೋದರರೇ, ಸಕಲಕ್ಕೆ ಸರಿಯಾಗಿ ಪರಮಾತ್ಮನ ದರ್ಶನವನ್ನು ಕಾಣದೆ ಹೋದರೆ ಪಾಂಡವರ ಜನ್ಮವು ಪಾವನವಾಗುವುದಿಲ್ಲ ಸಹೋದರರೇ. ಅದು ಅಲ್ಲಿ ನೋಡರಿ, ನಮ್ಮ ಬಂಧುಗಳಾದ ಕೌರವರು ಇತ್ತಲೇ ಬರುತ್ತಿರುವರು. ತಿರುಕ ಪಾಂಡವರೇ, ನಮಗೆ ಸೇರಿರುವ ವನದಲ್ಲಿ ಜೀವಿಸುವ ಬದಲು ಕಾಡನ್ನು ಬಿಟ್ಟು ಹೋದರೆ ಸರಿ, ಇಲ್ಲ ನಿಮ್ಮ ಆಯುಷು ಮುಗಿತೆ ಎಂದು ತಿಳಿಯಿರಿ. ಎಲ್ಲವೋ ದುರ್ಯೋಧನ ಸಕಲ ಸಾಮ್ರಾಜ್ಯವನ್ನೆಲ್ಲ ಯೋಜನೆಯಲ್ಲಿ ಸಂಪಾದಿಸಿಕೊಂಡು ಗರ್ವ ಪಡಬೇಡ. ಕಾಲವು ಕೈಗೂಡಿ ಬರಲೆಂದು ಸುಮ್ಮನಿರುವುದು. ಈಗ ನೀನು ಬಂದ ವಿಚಾರವೇನು ತಿಳಿಸು. ದುಶ್ಯಾಸನ ಬಂದ ಭೀಮ ಬಾರಲು ಬಂದ ಭೀಮ ಬಾರಲು ತಾರ ನಿನ್ನ ಶೌರ್ಯ ಬಂದ ಭೀಮ ದುಶ್ಯಾಸನ ಬಂದ ಭೀಮ ಬಾರಲು ತಾರ ನಿನ್ನ ಶೌರ್ಯ ಅಜಮ ನಿನ್ನ ಮಗನೀಗ ಬಂದ ಭೀಮ ಅಜಮ ನಿನ್ನ ಮಗನೀಗ ಮುರಿವೆ ನೋಡಲು ನಾ ಮುರಿವೆ ನೋಡಲು ನಾ ಮುರಿವೆ ನೋಡಲು ತಿರುಕ ಭೀಮ ದುಶ್ಯಾಸನ ಎಲ್ಲ ಇದಕ್ಕೆ ಮದಂದ ಹರಿಯ ಜನಕ್ಕೆ ಉಳಿಯುವರೇ ಜಗತ್ತೇ ಹರಿಯ ಜನಕ್ಕೆ ಉಳಿಯುವರೇ ಜಗತ್ತೇ ದುರ್ಲ ನಿನ್ನಯ ಮತವ ಮುರಿಯುವೆ ದುರ್ಲ ನಿನ್ನಯ ಮತವ ಮುರಿಯುವೆ ರಣಗಳು ನಾನು ಬಲಿಯನ್ನು ಕೊಡುವೆ ರಣಗಳು ನಾನು ಬಲಿಯನ್ನು ಕೊಡುವೆ ಹರಿಯ ಜನಕ್ಕೆ ಉಳಿಯುವರೇ ಜಗತ್ತೇ ಉಳಿಯುವರೇ ಈ ಜಗತ್ತೇ. ಎಲ್ಲವೂ ದುಶ್ಯಾಸನ ಹಾಗಾದರೆ ನಿಲ್ಲುವುದನ್ನು ಯುದ್ಧಕ್ಕೆ ನಿಲ್ಲಬಾರದು. ಕೆಲವು ದುಶ್ಯಾಸನ ಈ ನನ್ನ ಮನೆ ಬೆಟ್ಟಲು ಸಹಿಸಿಕೋ. ಕೆಟ್ಟಲು ಕೆಟ್ಟಲು ದುರುಳ ಪಾರ್ಥನೆ ನಿನ್ನೆಯ ಸಿರವೋ ಎಲ್ಲವೋ ಸೋತ ಪುತ್ರ ದುರುಳ ಪಾರ್ಥನೆ ನಿನ್ನೆಯ ಸಿರವೋ ಧರಣಿಗೆ ಉರುಳಿಸುವೆನು ಮೂಡೋ ಎಲ್ಲವೋ ಪಾರ್ಥ ಕರ್ಣ ದುರುಳ ಪಾರ್ಥನೆ ನಿನ್ನೆಯ ಸಿರವಾ ದುರುಳ ಪಾರ್ಥನೆ ನಿನ್ನೆಯ ಸಿರವೋ
ಇಲ್ಲವೋ ಹೊರಜೋ ಇಲ್ಲವೋ ಸೂತಪುತ್ರ ಅದೇ ವೀರನೆಂದು ಮೆರೆಯಬೇಡ. ಈ ನನ್ನ ಬಾಲಕ್ಕೆ ಯಾವ ಮೂರ್ಖ ಎಲ್ಲವರಾಗಬಾರ ಅಂದ ಕಡುತನ ನಿನ್ನಯ ಶಿರವನ್ನು ಕಡಿದು ಕಡುತನ ನಿನ್ನಯ ಶಿರವನ್ನು ಕಡಿದು ದಾರುಣಿ ನೋಡೆಯ ಕಡುತನ ನಿನ್ನಯ ಶಿರವನ್ನು ಕುಡಿದು ನುಡಿಯಬಹುದೇ ನುಡಿಯ ನೋಡೆಯ ನೋಡೆಯ ಈ ನಿನ್ನಯ ಶಿರವನ್ನು ಕಡಿದು ಈ ನಿನ್ನಯ ಶಿರವನ್ನು ಕಡಿದು ದಾರುಣಿಗೆ ಗಾಯಿಳುಕುಲನ ದಾರುಣಿಗೆ ಗಾಯಿಳುಕುಲನ ಕೆಳಕದ ನಿನ್ನಯ ಶಿರವನ್ನು ಕಡಿದು ನುಡಿಯ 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 ಎಲ್ಲವೋ ಸೂತಪುತ್ರ ಇದ್ದಕ್ಕೆ ನಿಲ್ಲುವರಾಗುವ ಅಂದ ಶಾಂತರಾಗಿ ಪಾರ್ಥ, ಶಾಂತರಾಗಿ. ನಮಗೆ ಯುದ್ಧವು ಬೇಡ. ನಡಿ, ಮುಂದಿನ ಈ ಕಾಡನ್ನು ಬಿಟ್ಟು ಮುಂದಿನ ವನವಕ್ಕೆ ಹೋಗೋಣ. ಅಗ್ರಜ ಹೌದು ಸಹಿಸೆನು ಅಪಮಾನವ ಸಕುನಿ ಸಹಿಸೆನು ಅಪಮಾನವ ಅಪಮಾನವ ದುರುಳ ಪಾಂಡವರ ಸಕ್ಷನು ಅಪಮಾನವ ಅಪಮಾನವ ಮಾವ ದುರ್ಯೋಧನ, ಈ ಅಪಮಾನವು ನನಗೆ ಏತಕ್ಕೆ? ಈ ಪಾಂಡವರನ್ನು ಕೊಲ್ಲುವುದು ಹೇಗೆ? ದುರ್ಯೋಧನ, ಈಗ ಒಂದು ಉಪಾಯವನ್ನು ಮಾಡದಿದ್ದರೆ ನಮಗೆ ಅಪಜಯವು ಖಂಡಿತ. ಅದು ಏನೆಂದರೆ, ಪೂತನಿ ದೇವಿಯ ಮಗನಾದ ಧೇನುಕಾಸೂರನ ಸಹಾಯವನ್ನು ಪಡೆದು ಮೊದಲು ಕೃಷ್ಣನನ್ನು ಕೊಲ್ಲಿಸು. ಆ ನಂತರ ಆ ಪಾಂಡವರನ್ನು ಕೊಲ್ಲಿಸುವ ಭಾರ ನನ್ನ ಕೈಯಲ್ಲಿದೆ ದುರ್ಯೋಧನ. ಮಾವ, ಹಾಗೆ ಆಗಲಿ. ನಾನಿನ್ನು ಹೋಗಿ ಬರುವೆನು. ನಡೆ ದುರ್ಯೋಧನ, ನಡೆ. ನೀನು ಮುಂದೆ ಹಾಗೆ ನಡೆ, ನಾನು ಹಿಂದಾಗೆ ಬರುವೆನು. ನಡೆ ದುರ್ಯೋಧನ, ನಡೆ. ನಡೆ ದುರ್ಯೋಧನ, ನಡೆ. ನಡೆ ಕುರುಡನ ಮಗನೇ, ನಡೆ. ನಿನ್ನನ್ನು ಕೊಬ್ಬಿದ ಕುರಿಯಂತೆ ಉಬ್ಬಿಸಿ ಉಬ್ಬಿಸಿ ನಿನ್ನ ಕುರುಕುಲವನ್ನು ನಾಶ ಮಾಡದೆ ಹೋದರೆ ನಾ ಶಕುನಿಯೇ. ಸೌಬಲ್ಯ ರಾಜ, ಏನಾಯಿತು ನಿನ್ನ ಶಪಥ? ಅಂದು ನಮಗೆ ನೀಡಿದ ಮಾತನ್ನು ನೀಗಿಸಲಿಲ್ಲಲ್ಲ ಅಣ್ಣ? ಅಣ್ಣ, ಏನಾಯಿತು ನಿನ್ನ ಶಪಥ ಅಣ್ಣ? ಸಾಧು ಸಾಧು ಸಾಧು, ಏನಿ ಮಾರ್ಗವಿರೇಖೆಯ ಕರ್ಕಸದ ಕರ್ಕಟಕೇಕೆ, ಏನಿ ಪ್ರಳಯಾಗ್ನಿ ಜ್ವಾಲೆಯಿಂದ ಪ್ರಾಜ್ವಾಲಿಸುತ್ತಿರುವ ತಾಂಡವ ನೃತ್ಯ, ನಿಟ್ಟುಸಿರಿದ ತುಟ್ಟ ತುದಿಯಲ್ಲಿ ನಿಲ್ಲುವ ಸಾಹಸ. ಈ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪವೇ. ದುರ್ಯೋಧನ, ನನ್ನನ್ನು ನನ್ನ 99 ಮಂದಿ ಸಹೋದರರನ್ನು ನಿನ್ನ ಜನ್ಮದಾತನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಯುದ್ಧವನ್ನು ನೆನೆಸಿಕೊಂಡರೆ ಅಪ್ಪ, ನನ್ನ ಗುಂಡಿಗೆಗೆ ಸಹಸ್ರಾರು ಶೂಲಗಳು ಒಂದೇ ಬಾರಿಗೆ ಬಂದು ನನ್ನ ಎದೆಗೆ ನಾಟಿದಂತಾಗುತ್ತಿದೆ ದುರ್ಯೋಧನ, ನಾಟಿದಂತಾಗುತ್ತಿದೆ. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ದುರಳನಾಗಿ
ಮೃತ್ಯುಗೆ ಕಾರಣಕರ್ತನಾದ ಕುನ್ನಿ ಕೌರವನೇ ಕೇಳು. ನಾನು ಸಹ ನಿನ್ನಂತೆಯೇ ಏಕಚಕ್ರಾಧಿಪತಿಯಾಗಿ ನನ್ನ 99 ಮಂದಿ ಸಹೋದರರೊಡಗೂಡಿ ರಕ್ತ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬಹುದಾಗಿತ್ತು. ಆದರೆ ಆ ಹಾಸ್ಯ ಗೋಪುರವೆಲ್ಲ ಕೈಯಿಂದ ಕಳಚಿದ ಕನ್ನಡಿಯಂತೆ ನುಚ್ಚು ನೂರಾಯಿತು. ದುರ್ಯೋಧನ ನುಚ್ಚು ನೂರಾಯಿತು. ಆದರೂ ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ ದುರ್ಯೋಧನ. ಸಕುನಿ ಎಂಬ 3 ಅಕ್ಷರದ ಅರ್ಥವೇನಾದರೂ ತಿಳಿದಿರುವೇನೋ ಕುರುಡನ ಮಗನೇ? ಸಾ ಎಂದರೆ ಸತ್ರು, ಕು ಎಂದರೆ ಕುರುವಂಶ, ನೀ ಎಂದರೆ ನಿನ್ನ ವಂಶವೇ ನಿರ್ನಾಮ. ನಿನ್ನ ಕುರುಕುಲವನ್ನು ಎಂದಿಗೆ ನಾಶ ಮಾಡುವೆನೋ ಅಂದಿಗೆ ಈ ಸಕುನಿಯ ಬಾಳಿನಲ್ಲಿ ನಿದ್ದೆ ಇಲ್ಲ, ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ದಗ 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 ನೆತ್ತಿದ ದ್ವೇಷದ ಜ್ವಾಲೆ ದಹಿಸುತ್ತಿದೆ ಮಲ ಬೇಗದ ಜ್ವಾಲೆ. ದಗ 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 ನೆತ್ತಿದ ದ್ವೇಷದ ಜ್ವಾಲೆ ದಹಿಸುತ್ತಿದೆ ಮಲ ಬೇಗದ ಜ್ವಾಲೆ. ಗೌರವ ನೂರಲ್ಲೊಬ್ಬನ ಉಳಿದಿ ಹೇಳಿದ, ನೂರಲ್ಲೊಬ್ಬನ ಉಳಿದಿ ಹೇಳಿದ ತೀರಿಸಲನು ಜಲ ಸಾಲವ ಬೇಗ. ಗೌರವ ತೀರಿಸಲನು ಜರ ಸಾಲವ ಬೇಗ. ದಹಿಸುತ್ತಿದೆ ಮನ ದಹಿಸುತ್ತಿದೆ, ಸುಡುತ್ತಲಿದೆ ಮನ ಸುಡುತ್ತಲಿದೆ. ದಹಿಸುತ್ತಿದೆ ಮನ ದಹಿಸುತ್ತಿದೆ, ಸುಡುತ್ತಲಿದೆ ಮನ ಸುಡುತ್ತಲಿದೆ. ದಗ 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 ನೆತ್ತಿದ ದ್ವೇಷದ ಜ್ವಾಲೆ ದಹಿಸುತ್ತಿದೆ ಮನ ಬೇಗದ ಜ್ವಾಲೆ. ಕುರುಕುಲದವರು ಮರಣಕ್ಕೆ ಸಮರೆ. ದುರ್ಯೋಧನ ಕುರುಕುಲದವರು ಮರಣಕ್ಕೆ ಸಮರೆ ಕೂಗುತ್ತಲಿದೆ ಅವರ ಅವರ ಅವರ. ಕುರುಕುಲದವರು ಮರಣಕ್ಕೆ ಸಮರೆ ಕೂಗುತ್ತಲಿದೆ ಅವರ ಅವರ ಅವರ. ದಗ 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 ನೆತ್ತಿದ ದ್ವೇಷದ ಜ್ವಾಲೆ ದಹಿಸುತ್ತಿದೆ ಮನ ಬೇಗದ ಜ್ವಾಲೆ. ದುರ್ಯೋಧನ ಮನಸ್ಸಿನ ದುಶ್ಯಾಗ್ನ ಚಿಂತನೆಯಿಂದ ನನ್ನ ಶರೀರವೇ ದಹಿಸುತ್ತಿರುವುದು ಸುಯೋಧನ, ನನ್ನ ಶರೀರವೇ ದಹಿಸುತ್ತಿರುವುದು ಸುಯೋಧನ. ನಿನ್ನ ಕತ್ತಲೆಯ ಕಾರಾಗೃಹವನ್ನು ನಾನಿನ್ನು ಮರೆತಿಲ್ಲ, ಮರೆಯುವುದೂ ಇಲ್ಲ. ನನ್ನ 99 ಮಂದಿ ಸಹೋದರರನ್ನು ನಿನ್ನ ಜನ್ಮದಾತನ ಕತ್ತಲೆಯ ಕಾರಾಗೃಹದಲ್ಲಿ ಇರಿಸಿ ನೀನು ನೀಡುತ್ತಿದ್ದ ದಿನಕ್ಕೆ 1 ಹಿಡಿ ಅನ್ನ, 1 ಒಳಗೆ ನೀರನ್ನು ಕೊಡುತ್ತಿದ್ದೆ. ಆದರೆ ನನ್ನ ಹತಭಾಗ್ಯ ಸಹೋದರರು ಆ ಹಿಡಿ ಕುಳನ್ನೆಲ್ಲ ನನಗೆ ಕೊಟ್ಟು ತಾವೆಲ್ಲರೂ ಉಪವಾಸದಿಂದ ಒಬ್ಬೊಬ್ಬರಾಗಿಯೇ ಮೃತಪಟ್ಟರು. ದುರ್ಯೋಧನ ಒಬ್ಬೊಬ್ಬರಾಗಿಯೇ ಮೃತಪಟ್ಟರು. ಮನಸ್ಸಿನ ದುಶ್ಯಾಗ್ನ ಚಿಂತನೆಯಿಂದ ನನ್ನ ಶರೀರವೇ ಈಗಲೂ ಸಿಡಿಲು ಬಡಿದಂತೆ ಬಡಿಯುತ್ತಿರುವುದು, ಬಾಧಿಸುತ್ತಿರುವುದು ದುರ್ಯೋಧನ. ಕುರು ರಕ್ತದ ಅಗತ್ಯ ಧಾರೆಯಿಂದ ಅವರನ್ನು
ಪುನಃ ಉಜ್ಜೀವನಗೊಳಿಸುವೆನು. ಹೊಳಬೇಡಿ, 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 ಹೊಳಬೇಡಿ. ಸಹೋದರರೇ, ಹೊಳಬೇಡಿರೋ ನನ್ನ ಹೊಳಬೇಡಿರೋ ನನ್ನ ಹತಭಾಗ್ಯ ಸಹೋದರರೇ. ಸಹೋದರರೇ, ಹೊಳಬೇಡಿರೋ ನನ್ನ ಹತಭಾಗ್ಯ ಸಹೋದರರೇ. ಉಳಿದೆನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸಹೋದರರೇ, ಸಾಧಿಸಿ ಸಮಯವ ಶತ್ರು ದುರ್ಯೋಧನರ. ಸಹೋದರರೇ, ಸಾಧಿಸಿ ಸಮಯವ ಶತ್ರು ದುರ್ಯೋಧನನ ತೊಡೆಯಲು ಮುರಿಸದೆ ಬಿಡುವೆನು ರಣಗಳು. ಸಹೋದರರೇ, ತೊಡೆಯಲು ಮುರಿಸದೆ ಬಿಡುವೆನು ರಣಗಳು. ಅಳಬೇಡಿರೋ ನನ್ನ ಹತಭಾಗ್ಯ ಸಹೋದರರೇ. ಉಳಿದೆನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸಹೋದರರೇ, ಸಹೋದರರೇ, ದುರುಳ ದುರ್ಯೋಧನ ಮಾಡಿದ ಮೋಸಕ್ಕೆ. ಸಹೋದರರೇ, ದುರುಳ ದುರ್ಯೋಧನ ಮಾಡಿದ ಮೋಸಕ್ಕೆ ಬಲಿಯಲು ಕೊಡದೆ ಬಿಡುವೆನು ರಣಗಳು. ಸಹೋದರರೇ, ಬಲಿಯಲು ಕೊಡದೆ ಬಿಡುವೆನು ರಣಗಳು. ಅಳಬೇಡಿರೋ ನನ್ನ ಹತಭಾಗ್ಯ ಸಹೋದರರೇ. ಉಳಿದೆನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸಹೋದರರೇ, ಹೊಳಬೇಡಿರಿ, ಹೊಳಬೇಡಿರಿ. ಆ ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿರುವ ನನ್ನ ಸಹೋದರರಿಗೆ ನಿರಂಜನವನ್ನು ಮಾಡಿಸುವೆನು. ಹೇ ಕೌರವೇಶ್ವರ, ನೀನು ನರಕದಲ್ಲಿ ಪಡುವ ಹಿಂಸೆಗಿಂತಲೂ ಈ ಶ್ರೀಕೃಷ್ಣ ವಿಜಯದಲ್ಲಿ ಈ ಶಕುನಿಯಿಂದಾಗುವ ಹಿಂಸೆಯು ಅತಿ ಭಯಾನಕ, ಅತಿ ಭಯಂಕರ. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಲಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ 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 ಒಂದು ತೊಟ್ಟು ಕಣ್ಣೀರು ಸುರಿಸುವವರು ಇಲ್ಲದೆ ನರಕದ ಮಾರ್ಗವನ್ನೇ ಹಿಡಿಸುವೆನು. ಪಾಪಿ ದುರ್ಯೋಧನ, ಸೇಡಿಗೆ ಸೇಡು, ಮುಯಿಗೆ ಮುಯಿ, ರಕ್ತಕ್ಕೆ ರಕ್ತ. ಶತ್ರುಗಳನ್ನು ಶತ್ರುತ್ವದಿಂದಲೇ ಜಯಿಸಬೇಕು, ವೈರಿಗಳನ್ನು ವೈರತ್ವದಿಂದಲೇ ನಾಶಪಡಿಸಬೇಕು, ವಜ್ರವನ್ನು ವಜ್ರದಿಂದಲೇ ಕಡಿಯಬೇಕು. ಅಧಿಕಾರವಂತೆ ಅಧಿಕಾರ, ಎಲ್ಲಿದೆಯೋ ನಿನ್ನ ಅಧಿಕಾರ? ಯಾವುದೋ ನಿನ್ನ ರಾಜ್ಯ? ಎಲ್ಲಿದೆಯೋ ನಿನ್ನ ಅಧಿಕಾರ? ಅಧಿಕಾರ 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 ಬಲದಿಂದ ಒಬ್ಬೆ ಮೆರವೆಯ ಆ ಭೀಮನಿಗೆ ಬಲಿಯ ಕೊಟ್ಟು ನಾ
ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಕೊರವ ಕೊರವ ಅಧಿಕಾರ ಅಧಿಕಾರ ಬಲದಿಂದ ಒಬ್ಬೆ ಮೆರವೆಯ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಕೊರವ ಕೊರವ ಅತಿಯಾಚ ತುಂಬಿಹುದು ನಿನ್ನ ಮನದಲ್ಲಿ. ಕೊರವ ಅತಿಯಾಚ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಎದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ, ಎದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ, ನಾಮೇ ಬರಲು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಬಲದಿಂದ ಒಬ್ಬಿ ಮೆರವೆಯ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಕೊರವ ಕೊರವ ದರೆ ಹಾಡುವ ಹಾಸೈದ ನಿನ್ನ ಮನದಲ್ಲೇ. ಕೊರವ ದರೆಯಾಳುವ ಹಾಸ ಇದೆ ನಿನ್ನ ಮನದಲ್ಲೇ, ನಿನ್ನ ಕೊಲೆ ಮಾಡುವ ಸಂಚು ಇದೆ ನನ್ನ ಮನದಲ್ಲಿ. ಕೊರವ ನಿನ್ನ ಕೊಲೆ ಮಾಡುವ ಸಂಚು ಇದೆ ನನ್ನ ಮನದಲ್ಲಿ. ಎದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ, ನಮ್ಮೆಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ ಅಧಿಕಾರ ಬಲದಿಂದ ಒಬ್ಬೆ ಮೆರವೆಯ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಕೊರವ ಸೂರದನುವ ಹಿಡಿದು ನಿಲ್ಲುವ ವೀರ ಪಾರ್ಥನ. ಕೊರವ ಸೂರದನುವ ಹಿಡಿದು ನಿಲ್ಲುವ ವೀರ ಪಾರ್ಥನೋ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನೋ. ಪಾಪ ಕರ್ಣ ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನೋ, ಸಿಡಿದದ್ದು ನಿಲ್ಲುವನು ಭೀಮಸೇನನೋ. ಕೊರವ ಸಿಡಿದದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಟ್ಟಿ ಕೊಲ್ಲುವನು. ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಟ್ಟಿ ಕೊಲ್ಲುವನು. ಎದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ, ಎದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ, ನಮ್ಮೆಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಬಲದಿಂದ ಒಬ್ಬೆ ಮೆರವೆಯ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ದುರ್ಯೋಧನ ದೊರೊಳ್ಳರು ನೋಡಿಯೋವ ಅಪಮಾನಗಳ ಸಹಿಸಲೋರೇನು ಈ ಅಪಮಾನವ. ಪರಮಾತ್ಮ ನೋ ಸಹಿಸಲೋರೇನು ಈ ಅಪಮಾನವ. ವಿಧಿಯೇ ವಿಧಿಯೇ ವಿಧಿಯೇ
ಲೋಕದ ಜನರೆಲ್ಲೋ ಹೀನ ಕುಲದವನೆಲ್ಲೋ ದೈವವೇ ಲೋಕದ ಜನರೆಲ್ಲೋ ಹೀನ ಕುಲದವನೆಲ್ಲೋ ಜರೆದೊಲ್ಲನು ಅಪಮಾನ ಗೈವಾರಲ್ಲ ಪರಮಾತ್ಮ ಜರೆದೊಲ್ಲನು ಅಪಮಾನ ಗೈವಾರಲ್ಲ ವಿಧಿಯೇ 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 ಲೋಕದ ಜನರೆಲ್ಲ ಹೀನ ಕುಲದವನೆಲ್ಲೋ ದೈವವೇ ಲೋಕದ ಜನರೆಲ್ಲ ಹೀನ ಕುಲದವನೆಲ್ಲೋ ಜರೆದೊಲ್ಲನು ಅಪಮಾನ ಗೈವಾರಲ್ಲ ಪರಮಾತ್ಮ ಜರೆದೊಲ್ಲನು ಅಪಮಾನ ಗೈವಾರಲ್ಲ ವಿಧಿಯೇ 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 ಪರಮಾತ್ಮ ಏನಿದು ನನ್ನ ವಿಧಿಯ ಬರಹ ನಾನು ಎಲ್ಲೇ ಹೋದರೂ ಹೀನ ಕುಲದವನೆಂದು ಹೀಯಾಳಿಸುವುದನ್ನು ಕೇಳಿದರೆ ನಾನು ಪ್ರಾಣ ಬಿಡುವುದೇ ಲೇಸು ಪರಮಾತ್ಮ ನಾನು ಇನ್ನು ಮುಂದೆ ಹೇಗೆ ಜೀವಿಸಲಿ ಪರಮಾತ್ಮ ಕರ್ಣ ಏಕೆ ಮೌನವಾಗಿರುವೆ ನನ್ನೊಡನೆ ಮಾತನಾಡುವುದಿಲ್ಲವೇ ವಿದುರ ಕರ್ಣ ವಿಧುರ ಸಹಿಸೆನು ಅಪಮಾನವ ವಿದುರ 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 ಕರ್ಣ ವಿದುರ ಸಹಿಸೆನು ಅಪಮಾನವ ವಿದುರ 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 ಶಾಂತನಾಗು ಕರ್ಣ ಲೋಕದ ಜನರೆಲ್ಲ ಸೋತ ಪುತ್ರನೆಲ್ಲೋ ವಿದುರ ಕರ್ಣ ಲೋಕದ ಜನರೆಲ್ಲ ಸೋತ ಪುತ್ರನೆಲ್ಲೋ ಜರೆದೊಲ್ಲನು ಅಪಮಾನ ಗೈವಾರಲ್ಲ ವಿದುರ ಕರ್ಣ ಶಾಂತನಾಗು ಜರೆದೊಲ್ಲನು ಅಪಮಾನ ಗೈವಾರಲ್ಲ ವಿದುರ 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 ವಿದುರ
ಹರಿಭಕ್ತನಾದ ನಿನ್ನ ಮಾತು ನಿಜವೆಂದು ತಿಳಿಯುವೆನು. ಆದರೆ ನಾನು ಎಲ್ಲೇ ಹೋದರೂ ಹೀನ ಕುಲದವನೆಂದು ಜನರು ಮಾತಾಡುವುದನ್ನು ಕೇಳಿದರೆ ನಾನು ಜೀವಿಸಬಾರದು. ವಿದುರ, ಈ ಕಣ್ಣನು ಸೂತ ಪುತ್ರನೆಂದು ಜನರು ಹೇಳುವುದನ್ನು ಕೇಳಿದರೆ ನಾನು ಪ್ರಾಣ ಬಿಡುವುದೇ ಲೇಸು. ವಿದುರ, ನಾನು ಪ್ರಾಣ ಬಿಡುವುದೇ ಲೇಸು. ಶಾಂತನಾಗು ಕರ್ಣ, ಅದಕ್ಕಾಗಿ ಏಕೆ ಚಿಂತಿಸುವೆ? ವಿದುರ, ಬಿಡು ಬಿಡು ಚಿಂತೆಯ ಕರ್ಣನೆ, ಬಿಡು ಬಿಡು ಚಿಂತೆಯ ಕರ್ಣನೆ, ಕರ್ಣನೆ, ಕರ್ಣನೆ. ಕರ್ಣ, ವಿದುರ, ದೇವ ಭಕ್ತನೆಂದು ತಿಳಿಯದೆ ಎಂದನು, ದೇವ ಭಕ್ತನೆಂದು ತಿಳಿಯದೆ ಎಂದನು. ದಾಸಿ ಪುತ್ರನೆಂದು ಜರಿವರು ಎಂದನು. ಕರ್ಣ, ವಿದುರ, ದಾಸಿ ಪುತ್ರನೆಂದು ಜರಿವರು ಎಂದನು. ಬಿಡು ಬಿಡು ಚಿಂತೆಯ ಕರ್ಣನೆ, ಕರ್ಣನೆ, ಕರ್ಣನೆ. ಕರ್ಣ, ಕರ್ಣ, ಅದಕ್ಕಾಗಿ ಏಕೆ ಚಿಂತಿಸುವೆ? ನಾನು ಹರಿ ಭಕ್ತನಾದರೂ ದಾಸಿ ಪುತ್ರ ಎಂದು ಹೇಳುವರು. ಬಂಗಾರವು ಬಣ್ಣಗೆಡುವುದೇ, ವೀರರಿಗೆ ವಿಧಾತ್ಮರುಗಳು ಹೊಗರುವರೆ. ಅದರಂತೆ ನೀನು ವೀರನೇ ಸರಿ. ಅದಕ್ಕಾಗಿ ಏಕೆ ಚಿಂತಿಸುವೆ? ನಡೆ, ರಾಜಸ್ಥಾನಕ್ಕೆ ಹೋಗೋಣ. ಹಾಗಲಿ ವಿದುರ, ನೀನು ಮುಂದೆ ನಡೆ, ನಾನು ಹಿಂದೆಯೇ ಬರುವೆನು. ಹಾಗೇ ಆಗಲಿ ಕರ್ಣ. ಬರಿಮೋಹದೆ ಬಳಲಿತು ಜೀವ, ಪರಿಹಾರ ಕಾಣೆನು ದೇವಾ, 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 ದೇವಾ. ಪರಮಾತ್ಮ, ಪರಿಮೋಹದೆ ಬಳಲಿತು ಜೀವ, ಪರಿಹಾರ ಕಾಣೆನು ದೇವಾ, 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 ದೇವಾ. ಪರಮಾತ್ಮ, ಧಾರಿ ಕಾಣದೆ ವಿರಾಸನಾದೆ. ದೈವವೇ, ಧಾರಿ ಕಾಣದೆ ನಿರಾಸನಾದೆ. ಎಂತು ದೇವೆ ತಲೆಗಲಾನೋ. ದೈವವೇ, ಎಂತು ದೇವೆ ತಲೆಗಲಾನೋ. ಹೊರಗೆ ಬೇಡುವೆ ತಂದೆ, ಬರಿಮೋಹದೆ ಬಳಲೆ ಜೀವ, ಪರಿಹಾರ ಕಾಣೆನು ದೇವಾ, ದೇವಾ, ದೇವಾ,
ದೈವವೇ, ಗತಿಯ ಕಾಣೆ ಅಕಠವಿದೆಯೇ ಪರಮಾತ್ಮ, ಗತಿಯ ಕಾಣೆ ಅಕಠವಿದೆಯೇ, ಜನ್ನಲ್ಲಿ ಜನಕರು ಯಾರೆಂದು ತಿಳಿಯದು ಪರಮಾತ್ಮ, ಜನ್ನಲ್ಲಿ ಜನಕರು ಯಾರೆಂದು ತಿಳಿಯದು, ಹೊರಗೆ ಬೇಡುವೆ ತಂದೆ, ಬರಿ ಮೋಗದೆ ಬಳಲೆ ಸುಜೀವ, ಪರಿಹಾರ ಕಾಣೆನು ದೇವಾ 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 ಪರಮಾತ್ಮ, ಈ ದರೆಯೊಳಗೆ ನಾನು ಹೇಗೆ ಬಾಳಲಿ ವಿಧಿಯೇ, ಹೇಗೆ ಬಾಳಲಿ? ನರ್ತಕಿಯರನ್ನು ಬರಮಾಡಿ. ಚೆಲುವಾದ ಅರವಿಂದ ನಗೆ ಬೀರಿದೆ, ಚೆಲುವಾದ ಅರವಿಂದ ನಗೆ ಬೀರಿದೆ, ಕಂದ ಬಲೆ ಬಲೆ ನರ್ತಕಿ ಬಲೆ, ಚೆಲುವಾದ ಅರವಿಂದ ನಗೆ ಬೀರಿದೆ, ಬಲೆ ಬಲೆ ನರ್ತಕಿ. ಮಧು ತುಂಬಿ ಹೂವಂತೆ ತಾಯೆಂದಿದೆ, ಮಧು ತುಂಬಿ ಹೂವಂತೆ ತಾಯೆಂದಿದೆ, ಅದೇ ಕಣ್ಣು ಮರೆದುಂಬಿ, ಅದೇ ಕಣ್ಣು ಮರೆದುಂಬಿ ಹಾಡು ಹಾಡಿ ನೋಡಿದೆ, ನಿಲುವಾದ ಅರವಿಂದ ನಗೆ ಬೀರಿದೆ, ಜಗ ಚಂದ ಸಂತೋಷ ಮಿತಿ ಮೀರಿದೆ, ಬಲೆ ಬಲೆ ನರ್ತಕಿ. ನಿಲುವಾದ ಅರವಿಂದ ನಗೆ ಬೀರಿದೆ. ಬಲೆ ಬಲೆ ನರ್ತಕಿ. ಮಧುಮಾಸ ಮಾಂಗಲ್ಯ ಶುಭ ತೋರಣ, ಮಧುಮಾಸ ಮಾಂಗಲ್ಯ ಶುಭ ತೋರಣ, ಬಲೆ ಬಲೆ ನರ್ತಕಿ. ಗಾರೆ ರಸಕಾವ್ಯ ನಟ ಕೀರ್ತನ, ಮಧುಮಾಸ ಮಾಂಗಲ್ಯ ಶುಭ ತೋರಣ, ಶೃಂಗಾರ ರಸಕಾವ್ಯ ನಟ ಕೀರ್ತನ, ಬಲೆ ಬಲೆ ಅನುರಾಗ ನರ್ತಕಿ. ಅನುಬಂಧ ಕೃತ ಸಾಧನ, ಅನುರಾಗ ಅನುಬಂಧ ಸುಖ ಸಾಧನ, ಸಿರಿರೋಮ್ಯ ರಸರೋಮ್ಯ, ಸಿರಿರೋಮ್ಯ ರಸರೋಮ್ಯ ಹಾಡು ಬಾರದು, ಚೆಲುವಾದ ಬಲೆ ಬಲೆ ನರ್ತಕಿ. ಬಲೆ ತಂದ ಸಂತೋಷ ಮಿತಿ ಮೀರಿದೆ, ಚೆಲುವಾದ ಅರವಿಂದ ನಗೆ ಬೀರಿದೆ, ಬಲೆ ನರ್ತಕಿ. ಬಲೆ ಬಲೆ ನರ್ತಕಿ. ರಾಜ್ಯ ಭಾರ ರಚನೆ ಎಂತೆ ಪದ
ವರಮಂತ್ರಿ ಶೇಖರನೇ ರಾಜ್ಯಭಾರ ರಚನೆ ಎಂದೆಂಬುದು ವರಮಂತ್ರಿ ಶೇಖರನೇ. ಮಂತ್ರಿ ಮಹಾಪ್ರಭು, ನರರು ನಿರುತ ಪರಮ ದಯದಿ. ಮಂತ್ರಿ ಮಹಾಪ್ರಭು, ನರರು ನಿರುತ ಪರಮ ದಯದಿ ಪ್ರಜೆಗಳೆಲ್ಲ ಸುಖದಿ ಬಾಳುವರೆ. ಮಂತ್ರಿ ಮಹಾಪ್ರಭು, ಪ್ರಜೆಗಳೆಲ್ಲ ಸುಖದಿ ಬಾಳುವರೆ. ರಾಜ್ಯಭಾರ ರಚನೆ ಎಂದೆಂಬುದು ವರಮಂತ್ರಿ ಶೇಖರನೇ. ಮಂತ್ರಿ ಮಹಾಪ್ರಭು, ಈ ನಮ್ಮ ಕಮಲಾವತಿ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ತಕ್ಕಂತೆ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲ ಸುಖ ಸಂತೋಷದಿಂದಿದ್ದವರೇ ಅದನ್ನು ತಿಳಿಸು ಮಂತ್ರಿ. ಅದನ್ನು ತಿಳಿಸಿಕೊಡುವೆನು ಮಹಾಪ್ರಭು. ರಾಜಿಸುವ ತೇಜವಂತನೇ, ರಾಜಿಸುವ ತೇಜವಂತನೇ ಮಂತ್ರಿ. ಸೋಜಿಗ ವಿವರವ ಮಾದದಿ ಬೇಳುವೆ, ಸೋಜಿಗ ವಿವರವ ಮಾದದಿ ಬೇಳುವೆ. ರಾಜಿಸುವ ತೇಜವಂತನೇ, ತೇಜವಂತನೇ, ತೇಜವಂತನೇ. ಸುಖ ಜನರೆಲ್ಲರೂ ಸುಖದಿಂದ ಬಾಳುವರು, ಸುಖ ಜನರೆಲ್ಲರೂ ಸುಖದಿಂದ ಬಾಳುವರು. ಸೋಜಿಗ ವಿವರವ ಮಾದದಿ ಬೇಳುವೆ, ಸೋಜಿಗ ವಿವರವ ಮಾದದಿ ಬೇಳುವೆ. ರಾಜಿಸುವ ತೇಜವಂತನೇ, ತೇಜವಂತನೇ, ತೇಜವಂತನೇ. ಮಹಾಪ್ರಭು, ನಮ್ಮ ರಾಜ್ಯದಲ್ಲಿ ಪ್ರಜೆಗಳೆಲ್ಲರೂ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಸುಖ ಸಂತೋಷದಿಂದಿರುವರು ಮಹಾಪ್ರಭು. ಭಲೆ ಭಲೆ ಮಂತ್ರಿ, ಭಲೆ ಭಲೆ ಮಂತ್ರಿ. ನಿನ್ನಂತ ನೀತಿವಂತನಾದ ಮಂತ್ರಿಯು ನನ್ನ ರಾಜ್ಯದಲ್ಲಿರುವಾಗ ನನಗೆ ಭಯವೆಂದರೇನು? ನಿನ್ನ ಪೀಠವನ್ನು ಪರಿಗ್ರಹಿಸು. ಆಗಬಹುದು ಮಹಾಪ್ರಭು. ಯಾರಲ್ಲಿ? ನನ್ನ ಕುಮಾರನಾದ ಕುಸುಮಾಸೇನನನ್ನು ಬರಮಾಡಿ ತಂದೆಯೇ ತಮ ಪಾದಾಗಿಗಲೇ ನಾನೊಂದಿಸಿ ಬೇಡುವೆ. ತಂದೆಯೇ ಜನಕ ಕುಮಾರ. ತಂದೆಯೇ ತಮ ಪಾದಾಗಿಗಲೇ ನಾನೊಂದಿಸಿ ಬೇಡುವೆ. ತಂದೆಯೇ ಜನಕ ಕುಮಾರ. ಇಂದು ನನ್ನನ್ನು ಕರೆಸಿದ ಪದೇ ಕುಮಾರ. ಇಂದು ನನ್ನನ್ನು ಕರೆಸಿದ ಅನ್ನವೇನು ಬೇಳು ಜನಕನೇ. ತಂದೆಯೇ ತಮ ಪಾದಗಿಗಲೇ ನಾನೊಂದಿಸಿ ಬೇಡುವೆ. ತಂದೆಯೇ ಕುಮಾರ. ಚಂದದಿ ನನ್ನನ್ನು ಕರೆಸಿದ ಪರಿಯನು ಜನಕ. ಕುಮಾರ. ಚಂದದಿ ನನ್ನನ್ನು ಕರೆಸಿದ ಪರಿಯನು ಅಂದವೇನು ಬೇಳು ಜನಕನೇ. ತಂದೆಯೇ ತಮ ಪಾದಗಿಗಲೇ ನಾನೊಂದು ಕುಮಾರ. ಬೇಡುವೆ. ತಂದೆಯೇ ತಂದೆಯವರ ಪಾದಕ್ಕೆ ನಮಸ್ಕರಿಸುವೆನು. ಕುಮಾರ, ನಿನಗೆ ಮಂಗಳವಾಗಲಿ. ತಂದೆ, ನನ್ನನ್ನು ಬರಮಾಡಿದ ಕಾರಣವೇನು? ಕುಮಾರ, ನಿನ್ನಲ್ಲಿ ಒಂದು ವಿಚಾರವನ್ನು ತಿಳಿಸಬೇಕೆಂದಿರುವೆನು.
ಅದು ಏನೆಂದರೆ ನಿನ್ನ ತಂಗಿಯಾದ ಚಂದ್ರಾವಳಿಯು ಯೌವನ ಶೋಭಿತಳಾಗಿರುವಳು. ಆದ್ದರಿಂದ ಆಕೆಯ ಅಂದವಾದ ರೂಪಿಗೆ ತಕ್ಕ ವರನನ್ನು ನೋಡಿ ಲಗ್ನವನ್ನು ಮಾಡಬೇಕೆಂದಿರುವೆನು. ಇದಕ್ಕೆ ನಿನ್ನ ಅಭಿಪ್ರಾಯವೇನು ಕುಮಾರ? ಜನಕ ಕುಮಾರ, ಬಿಡೆ ಚಿಂತೆಯನ್ನು ತಡವ ಮಾಡದ ನನಗೆ ಕೊಡುಗೆ ವರವ. ಜನಕ ಕುಮಾರ, ಬಿಡೆ ಚಿಂತೆಯನ್ನು ತಡವ ಮಾಡದ ನನಗೆ ಕೊಡುಗೆ ಅಭಯ. ತಂದೆಯ ನನ್ನನ್ನು ಕರೆಸಿದ ಪರಿಯ ಮಾರ್ಗದಿಂದಲೇ ಬೇಳು ಬೇಗನೆ ಬಿಡೆ ಚಿಂತೆಯನ್ನು ತಡವ ಮಾಡದೆ ಕೊಡನೆ ಅಭಯವ. ಜನಕ ಸ್ವಲ್ಪ ನಿಧಾನಿಸಿ. ಸಾಮಂತ ರಾಜರುಗಳು ಸ್ವಯಂವರಕ್ಕೆ ಬರುವಂತೆ ಪತ್ರಿಕೆಯ ಮೂಲಕ ತಿಳಿಸಬೇಕು. ಅವರು ಬರುವಷ್ಟರಲ್ಲಿ ಸ್ವಯಂವರವನ್ನು ಏರ್ಪಡಿಸಬೇಕು. ತಂಗಿಯಾದ ಚಂದ್ರಾವಳಿಯು ಯಾರಿಗೆ ಮನವೊಪ್ಪಿ ಪುಷ್ಪ ಮಾಲೆಯನ್ನಿಡುವಳೋ ಅಂಥವರಿಗೆ ಕೊಟ್ಟು ಲಗ್ನವನ್ನು ಮಾಡಬೇಕು. ಇದೋ ಜನಕ, ತಂಗಿಯಾದ ಚಂದ್ರಾವಳಿಯು ಇತ್ತಳೇ ಬರುತ್ತಿರುವಳು. ಜನಕನಿಗೆ ನಮಸ್ಕರಿಸುವುದು. ಕುಮಾರಿ, ನಿನಗೆ ಮಂಗಳವಾಗಲಿ. ಅಪ್ಪಾಜಿ, ನನ್ನನ್ನು ಇಷ್ಟೊಂದು ಆತರವಾಗಿ ಬರಮಾಡಲು ಕಾರಣವೇನು? ಕುಮಾರಿ, ನಿನ್ನಲ್ಲಿ ಒಂದು ವಿಚಾರವನ್ನು ತಿಳಿಸಬೇಕೆಂದಿರು. ನಿನಗೆ ಲಗ್ನವನ್ನು ಮಾಡಬೇಕೆಂದಿರುವನು. ಇದಕ್ಕೆ ನಿನ್ನ ಅಭಿಪ್ರಾಯವೇನು ಕುಮಾರಿ? ಅಪ್ಪಾಜಿ, ನನ್ನ ಲಗ್ನದ ವಿಚಾರವಾಗಿ ನೀವು ಆಲೋಚಿಸಬೇಡಿ. ಆ ಪರಮಾತ್ಮನನ್ನು ಬಿಟ್ಟು ಮತ್ತಾರನ್ನು ಸಹ ನಾನು ವರಿಸುವುದಿಲ್ಲವೆಂದು ತೀರ್ಮಾನಿಸಿರುವೆನು. ಸಹೋದರಿ, ಸಕಲ ಸಾಮಂತ ರಾಜರುಗಳು ಸ್ವಯಂವರಕ್ಕೆ ಬರುವಂತೆ ಏರ್ಪಡಿಸಿರುವೆನು. ನೀನು ಯಾರಿಗೆ ಮನವೊಪ್ಪಿ ಪುಷ್ಪ ಮಾಲೆಯನ್ನಿಡುವೆಯೋ ಅಂಥವರಿಗೆ ಕೊಟ್ಟು ಲಗ್ನವನ್ನು ಮಾಡುವೆನು. ನೀನು ನನ್ನ ಲಗ್ನದ ವಿಚಾರವಾಗಿ ಆಲೋಚಿಸಬೇಡ. ಆ ಶ್ರೀಹರಿ ನಾರಾಯಣ ಆ ಪರಮಾತ್ಮನನ್ನು ಬಿಟ್ಟು ಮತ್ತಾರನ್ನು ಸಹ ನಾನು ವರಿಸುವುದಿಲ್ಲ. ಛೇ ಮೂರ್ಖಳೇ, ನನ್ನ ಮಾತಿಗೆ ಪ್ರತಿ ಉತ್ತರವನ್ನು ಕೊಡುತ್ತಿರುವೆಯಾ? ಈ ನನ್ನ ಚಂದ್ರ ಇದಕ್ಕೆ ಅದು ರಾಗು ಮೂರ್ಖಳೇ. ಪರಮಾತ್ಮ, ಜನರ್ದ ಕಡು ಮೂರ್ಖಳೇ, ನಿನ್ನೆ ಶಿರವಾ ಮುಂದೆ ನೋಡ. ಕಡುಮೂರ್ಖಳ ನಿನ್ನೆ ಶಿರವಾ ಕಡಿದು ಧರಣಿ ಗುರುಳಿಸುವೆ. ಕಡುಮೂರ್ಖಳೆ ನಿನ್ನೆಯ ಶಿರವಾ ಕಡುಮೂರ್ಖಳೆ ನಿನ್ನೆಯ ಶಿರವಾ ಕಡಿದು ಧರಣಿ ಗುರುಳಿಸುವೆ. ಮೂರ್ಖಳೆ, ನನ್ನ ಮಾತಿಗೂ ಪ್ರತಿ ಉತ್ತರವನ್ನು ಕೊಡುತ್ತಿರುವೆಯಾ? ಈ ನನ್ನ ಚಂದ್ರ ಇದಕ್ಕೆ ಎದುರಾಗು ಮೂರ್ಖಳೆ. ಕುಮಾರ, ಶಾಂತನಾಗು. ಜನಕ, ಕುಮಾರ, ಶಾಂತನಾಗು. ಸೈರಿಸೋ ಕುವರನೆ ನೀನೋ. ಜನಕ, ಕುಮಾರ, ಸೈರಿಸೋ ಕುವರನೆ ನೀನೋ. ಸೈರಿಸೋ ಕುವರನೆ ನೀನೋ. ಸೈರಿಸೋ ಕುವರನೆ ನೀನೋ. ಜನಕ, ಕುಮಾರ, ಈ ಪರಿಕೋಪವ ಮಾಡುವುದೇತಕ್ಕೆ? ಕುಮಾರ, ಜನಕ, ಈ ಪರಿಕೋಪವ ಮಾಡುವುದೇತಕ್ಕೆ? ಸೈರಿಸೋ
ಕುಮಾರ, ಇದೇನು ನಿನ್ನ ಕೆಡುಕುತನ? ತಂಗಿಯನ್ನು ಕೊಂದನೆಂಬ ಅಪರಾಧವನ್ನು ಪಡೆದುಕೊಳ್ಳಬೇಡ ಕುಮಾರ, ಶಾಂತನಾಗು. ಜನಕ ಸ್ವಲ್ಪ ನಿಧಾನಿಸಿ. ತಂಗಿಯು ಲಗ್ನವಾಗುವಷ್ಟರಲ್ಲಿ ಆತನು ಎಲ್ಲೇ ಸಿಕ್ಕಿದರೂ ಆತನ ತಲೆಯನ್ನು ಕಡಿದು ಈಕೆಯ ಪಾದದ ಅಡಿಯಲ್ಲಿಡುವೆನು. ಅಲ್ಲಿಯವರೆಗೂ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ ಜನಕ, ಶಾಂತಿ ಇಲ್ಲ. ಇದು ನಾನಿನ್ನೂ ಬರುವೆನು. ಕುಮಾರ ನಿಲ್ಲು ನಿಲ್ಲು. ಅಯ್ಯೋ, ಕುಮಾರನಾದ ಕುಸುಮಾಸೇನನ್ನು ಹೊರಟೇ ಹೋದನಲ್ಲ. ಕುಮಾರಿ, ನೀನು ನನಗೆ ಪ್ರತಿಯಾಗಿ ಉತ್ತರವನ್ನು ಹೇಳಬೇಡ. ನಿನ್ನ ವಿಧಿ ನಿಯಮವು ಹೇಗಿರುವುದು ಅದರಂತೆ ನಡೆಯುವುದು. ನಡೆ, ಮುಂದಿನ ಕಾರ್ಯವನ್ನು ಪ್ರಯತ್ನಿಸೋಣ. ಅಪ್ಪಾಜಿ, ಹಾಗೆ ಆಗಲಿ. ಮಂತ್ರಿ, ಮಹಾಪ್ರಭು. ನಡೆ, ಮುಂದಿನ ಕಾರ್ಯವನ್ನು ಆಲೋಚಿಸೋಣ. ಆಗಬಹುದು. ಜಗದೀಶ್ವರಿ, ಸದಾ ಕಾಲದಲ್ಲಿಯೂ ನಿನ್ನನ್ನೇ ನಂಬಿರುವ ಈ ಭಕ್ತಳನ್ನು ಕೈಬಿಡದೆ ಕಾಪಾಡು ತಾಯಿ, ಕಾಪಾಡು. ಹಾಗೂ ನನ್ನ ಪತಿಗೂ ನನ್ನ ಪುತ್ರನಿಗೂ ನನ್ನ ಪುತ್ರಿಗೂ ಯಾವ ಅಮಂಗಳವಾಗದಂತೆ ಕಾಪಾಡಬೇಕೆಂದು ಇದು ನಿನ್ನಲ್ಲಿ ಬೇಡಿಕೊಳ್ಳುವೆನು ಮಾತಾ. ಓಹೋ, ನನ್ನ ರಾಣಿಯಾದ ಚಂದ್ರಾವಳಿಯು ಗೌರಿ ಪೂಜೆಯಲ್ಲಿ ನಿರತರಾಗಿರು. ಪೂಜೆ ಮುಗಿಯುವ ತನಕ ನಾನಿಲ್ಲೇ ಕುಳಿತಿರುವೆನು. ಓಹೋ, ನನ್ನ ಸ್ವಾಮಿ ಬಂದಂತೆ ಭಾಷವಾಗುತ್ತಿರುವುದು. ಪ್ರಾಣೇಶ್ವರ, ಇದು ನಮಸ್ಕರಿಸುವೆನು ಸ್ವಾಮಿ. ಪ್ರಿಯೆ, ನಿನಗೆ ಮಂಗಳವಾಗಲಿ. ಪ್ರಾಣೇಶ್ವರ. ಪ್ರಿಯೆ ಚಂದ್ರಮಾಲಿನಿ, ನಿನ್ನ ಕೈ ಹಿಡಿದ ನಾನೇ ಪುಣ್ಯವಂತನು. ಈ ದೇವಿಯ ಕೃಪೆಯಿಂದ ನಮ್ಮ ವಂಶವು ಬೆಳಕಾಯಿತು. ಪ್ರಿಯೆ ಪ್ರಾಣೇಶ್ವರ. ಪ್ರಿಯೆ ನನ್ನ ಕುಮಾರಿಯಾದ ಚಂದ್ರಾವಳಿಗೆ ಲಗ್ನವನ್ನು ಮಾಡಬೇಕೆಂದಿರುವೆನು. ಇದಕ್ಕೆ ನಿನ್ನ ಅಭಿಪ್ರಾಯವೇನು ರಾಣಿ? ಏನು ಸ್ವಾಮಿ, ನನ್ನ ಕುಮಾರಿಯಾದ ಚಂದ್ರವಳಿಗೆ ಲಗ್ನವನ್ನು ಮಾಡಬೇಕೆ? ಹಾಗಾದರೆ ವರನು ಯಾರೆಂಬುದಾಗಿ ತಿಳಿದುಕೊಳ್ಳಬಹುದೇ ಪ್ರಾಣೇಶ್ವರ? ಪ್ರಿಯೆ, ನಮ್ಮ ಕುಮಾರಿಯು ತನಗೆ ತಕ್ಕವರನ್ನೇ ಒಪ್ಪಿರುವಳು. ಆಕೆಯು ಲೋಕ ರಕ್ಷಕನಾದ ಶ್ರೀ ಹರಿಯನ್ನು ಲಗ್ನ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿರುವಳು. ಪ್ರಿಯೆ, ಆಕೆಯ ಲಗ್ನಕ್ಕೆ ಕುಮಾರನಾದ ಕುಸುಮಾಸೇನನು ಒಪ್ಪಲಾರದೆ ಹರಿಯನ್ನು ಕೊಲ್ಲಬೇಕೆಂದು ಪ್ರಯತ್ನಿಸುತ್ತಿರುವನು ದೇವಿ. ಈಗ ನನಗೆ ಏನು ತಿಳಿಯದಂತಾಗಿದೆ ದೇವಿ. ಏನು ಪ್ರಾಣೇಶ್ವರ? ಶ್ರೀಹರಿಯು ನಮಗೆ ಅಳಿಯನಾಗಬೇಕಾದರೆ ನಾವು ಸಂತೋಷ ಪಡಬೇಕಲ್ಲವೇ ಸ್ವಾಮಿ? ನಡೆಯಿರಿ, ನಾವೀಗಲೇ ಹೋಗಿ
ಕುಮಾರನಿಗೆ ಬುದ್ಧಿವಾದವನ್ನು ಹೇಳಿ ಆತನಿಗೆ ಯುದ್ಧಕ್ಕೆ ಹೋಗಬೇಡವೆಂದು ತಡೆಯೋಣ ಸ್ವಾಮಿ. ಹಾಗೆ ಆಗಲಿ ಪ್ರಿಯೆ. ಸ್ವಾಮಿ, ನಿಮ್ಮ ಮಾತನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ಬನ್ನಿ, ಸಂತೋಷವಾಗಿ ಹಾಲವನ್ನು ಕುಡಿಯೋಣ. ಬಾ ಬನ್ನಿ ಪ್ರಿಯೆ. ಬಿಂಕದ ಸಿಂಗಾರೇ ಮೈ ಡೊಂಕಿನ ವೈಯಾರೇ ಸುಮ ಕೋಮಲೆಯೇ ಸುಮ ಬಾಮಣಿಯೇ ಬಾ ನನ್ನ ಮನದ ಚೆಲುವೆ. ಅರವಿಂದಯನ ಪ್ರಿಯೆ ನಿನ್ನೆ ವದನ ಅರವಿಂದಯನ ಸುಮ ಕೋಮಲಾಂಗಿ ಬಾರೆ ಸುಮ ಕೋಮಲೆಯೇ ಸುಮ ಮಾಮಣಿಯೇ ಸುಮ ಕೋಮಲೆಯೇ ಸುಮ ಮಾಮಣಿಯೇ ಬಾ ನನ್ನ ಮನದ ಚೆಲುವೆ. ಬಿಂಕದ ಸಿಂಗಾರೇ ಮೈ ಡೊಂಕಿನ ವೈಯಾರೇ ಸುಮ ಕೋಮಲೆಯೇ ಸುಮ ಬಾಮಣಿಯೇ ಬಾ ನನ್ನ ಮನದ ಚೆಲುವೆ. ಬಿಂಕದ ಸಿಂಗಾರೇ ಸರಸಾದಿಂದ ಸೇರುವ ಬಾರೆ ಸರಸಾದಿಂದ ಸೇರುವ ಬಾರೆ ವಿರಸಾದಿಂದ ನಲಿಯುತ್ತ ಬಾರೆ ಸುಮ ಕೋಮಲಾಂಗಿ ಬಾರೆ ಸುಮ ಕೋಮಲೆಯೇ ಸುಮ ಬಾಮಣಿಯೇ ಸುಮ ಕೋಮಲೆಯೇ ಸುಮ ಬಾಮಣಿಯೇ ಬಾ ನನ್ನ ಮನದ ಚೆಲುವೆ. ಬಿಂಗದ ಸಿಂಗಾರೇ ಮೈ ಡೊಂಕಿನ ವೈಯಾರೇ ಸುಮ ಕೋಮಲೆಯೇ ಸುಮ ಬಾಮಣಿಯೇ ಬಾ ನನ್ನ ಮನದ ಚೆಲುವೆ. ಬಿಂಗದ ಸಿಂಗಾರೇ ಪ್ರಿಯೆ ಪ್ರಾಣೇಶ್ವರ ಪ್ರಿಯೆ ಪ್ರಾಣಕಾಂತ ಪ್ರಿಯೆ ಸ್ವಾಮಿ ಪ್ರಿಯೆ ಪ್ರಿಯ ಬಿಟ್ಟರೆ ಮತ್ತೇನು ಬರುವುದಿಲ್ಲವೇ ಸ್ವಾಮಿ? ಪ್ರಾಣಕಾಂತ ಬಾರಲ ಪ್ರಿಯ ರಮಣ ಮಗ ಕಣ್ಣನ ಸುಲಭ ಮನಮೋಹನನೆ ರಾಗವನೆ ಬಾರಲ ಪ್ರಿಯ ರಮಣ. ಪ್ರಿಯೆ ಸ್ವಾಮಿ, ನಾವು ಸಂತೋಷ ವಿನಯದಿಂದ ಕಾಲವನ್ನು ಕಳೆದಂತಾಯಿತು. ನಡೆ ಮುಂದಿನ ಕಾರ್ಯವನ್ನು ಆಲೋಚಿಸೋಣ. ಹಾಗೆ ಆಗಲಿ ಪ್ರಾಣೇಶ್ವರ. ಏಕೋ ಎಂತೋ ಜುಮ್ಮೆಂದಿತು ತನುವು ಬೆಚ್ಚಿತು ಮನವು. ಪ್ರಿಯೆ ಏಕೋ ಕಾಣೆ
ನನ್ನ ಮೇಲೆ ಕೋಪವೇ? ಕೋಪ ವೇತಕ್ಕೆ ಪ್ರಿಯೆ. ಬೇಸರವೇ? ಬೇಸರ ವೇತಕ್ಕೆ ಪ್ರಿಯೆ. ನಿಜವಾಗಿಯೂ? ನಿಜವಾಗಿಯೂ ಬೇಸರವೇ. ಖಂಡಿತವಾಗಿಯೂ? ಖಂಡಿತವಾಗಿಯೂ ಬೇಸರ ವೇತಕ್ಕೆ ಪ್ರಿಯೆ. ನಿಮ್ಮ ಮೇಲಾಣೆಗೂ? ನನ್ನ ಮೇಲಣೆಗೂ ಕೋಪ ವೇತಕ್ಕೆ ಪ್ರಿಯೆ. ಸ್ವಲ್ಪ ನಗಬಾರದೆ? ಹಾಗೆ ಆಗಲಿ. ಅಣ್ಣ ಪ್ರಿಯೆ ಸಂತೋಷವಾಯಿತು. ಸಂತೋಷವಾಯಿತು. ನಾವಿನ್ನು ಹೋಗೋಣವೇ? ಹೋಗೋಣ ನಡಿ. ಬನ್ನಿ ಸ್ವಾಮಿ.